ಶೂಟಿಂಗ್ 2 ವರ್ಷ ಹಿಂದೆಯಿಂದ ನಡೆಯುತ್ತಿದ್ರೂ ರೀಸೆಂಟ್ ಆಗಿ ನಡೆದಿರುವ ವಿಷಯಗಳೇ ಅಪ್ಡೇಟ್ ಇವೆ. ಮೂಲ ಕಥೆನ ಬದಲಾಯಿಸಿ ಶೂಟ್ ಮಾಡಿ ಹೊಸದಾಗಿ ಕ್ರಿಯೇಟಿವಿಟಿ ಸೃಷ್ಟಿಸ್ತಾರೋ, ಟ್ರೆಂಡ್ ಸೆಟ್ಟರ್ ಅಂತ ಪ್ರೂವ್ ಆಗ್ತಾರೋ. ಈ ಹಾಡಿನ ಸಾಂಗ್ ಮೇಕಿಂಗ್ ಎಕ್ಸ್ಪೀರಿಯನ್ಸ್ ಅನುಭವ ಹೇಗಿತ್ತು? ಈ ಟ್ರೋಲ್ ಹಾಡು ಬಂದಿದ್ದು ಹೇಗೆ? ಈ ಎಲ್ಲಾ ಮಾಹಿತಿಯನ್ನ ಉಪೇಂದ್ರ ಮತ್ತು ಅಜನೀಶ್ ಲೋಕನಾಥ್ ಹಂಚಿಕೊಂಡಿದ್ದಾರೆ. ಇದರ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಇದು ಟ್ರೋಲ್ ಆಗುತ್ತೆ. ಎಲ್ಲರಿಗೂ ಹಾಕೊಂಡು ರುಬ್ಬಿದಂಗಿದೆ. ಫಿಲ್ಮ್ ಶೂಟಿಂಗ್ 2 ವರ್ಷ ಹಿಂದೆಯಿಂದ ನಡೀತಿದ್ರೂ ರೀಸೆಂಟ್ ನಡೆದಿರೋ ವಿಷಯಗಳೇ ಅಪ್ಡೇಟ್ ಇವೆ. ಕ್ಷಣಕ್ಕೂ ಉಪ್ಪಿ ಸಾರ್ ಹೇಗೆ ಬೇಕಾದ್ರೂ ಕಥೆನ ಬದಲಾಯಿಸಿ ಶೂಟ್ ಮಾಡಿ ಹೊಸದಾಗಿ ಕ್ರಿಯೇಟಿವಿಟಿ ಸೃಷ್ಟಿಸಿರೋ ಟ್ರೆಂಡ್ ಸೆಟ್ಟರ್ ಅಂತ ಪ್ರೊ ಆಗೋಯ್ತು. ಕರಿಮಣಿ ಮಾಲೀಕೋ ಟು ಬೆಳ್ಳುಳ್ಳಿ ಕಬಾಬ ಉಪ್ಪಿ ಅಯೋಯೆಯಿಂದ ಬಂತು ಟ್ರೋಲ್ ಹಾಡು. ವೈ ಕರಿಮಣಿ ಮಾಲೀಕೋ ಟು ಬೆಳ್ಳುಳ್ಳಿ ಕಬಾಬ ಉಪ್ಪಿ ಅಯೋಯೆಯಿಂದ ಬಂತು ಟ್ರೋಲ್ ಹಾಡು. ರಿಯಲ್ ಸ್ಟಾರ್ ಉಪ್ಪಿ ಅವರ ಅಯೋಯೆ ಸಿನಿಮಾದ ಮೊದಲ ಹಾಡು ರಿಲೀಸ್ ಆಗಿದೆ. ಈಗಾಗಲೇ ತನ್ನ ಟೈಟಲ್ನಿಂದಲೇ ಸಖತ್ ಸದ್ದು ಮಾಡಿರುವ ಅಯೋಯೆ ಸಿನಿಮಾ ತನ್ನ ವಿಭಿನ್ನ ಪ್ರಚಾರದಿಂದ ಸದ್ದು ಮಾಡಿದೆ. ಇತ್ತೀಚೆಗೆ ಚಿಕ್ಕದು ದೊಡ್ಡದು ಎನ್ನುವ ಹಾಡಿನ ಪ್ರೋಮೋ ಬಿಟ್ಟು ತಲೆಗೆ ಹುಳು ಬಿಟ್ಟಿದ್ದ ಉಪ್ಪಿ ಇದೀಗ ಟ್ರೋಲ್ ಹಾಡನ್ನು ರಿಲೀಸ್ ಮಾಡಿದ್ದಾರೆ. ವಿಶೇಷವಾಗಿ ಈ ಹಾಡಿನಲ್ಲಿ ಉಪೇಂದ್ರ ಈ ಹಾಡಿನಲ್ಲಿ ಸೋಷಿಯಲ್ ಮೀಡಿಯಾದ ಎಲ್ಲ ಟ್ರೋಲ್ ಡೈಲಾಗ್ಸ್ಗಳನ್ನೇ ಹಾಡಾಗಿ ಬಳಸಿದ್ದಾರೆ. ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲಸ ಇಲ್ಲದವರಿಗೆ ಟೈಮ್ ಪಾಸ್ ಆಗುತ್ತೆ ಎಂದು ಹಾಡಿನ ಸಾಹಿತ್ಯವನ್ನು ನರೇಶ್ ಕುಮಾರ್ ಎನ್ ಬರೆದಿದ್ದಾರೆ. ಕರಿಮಣಿ ಮಾಲೀಕೋ ಬೆಳ್ಳುಳ್ಳಿ ಕಬಾಬ ನಾನು ನಂದಿನಿಯು ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅಲಾರಿ ಡ್ರೈವರ್ ಇಡೀ ರಾಜ್ಯಕ್ಕೆ ಖುಷಿ ಕೊಡೋ ಸುದ್ದಿ ಇದೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆದ ಎಲ್ಲಾ ಮೀಮ್ಸ್ಗಳ ಪದವನ್ನು ಹಾಡಿನಲ್ಲಿ ಬಳಸಿದ್ದಾರೆ. ನನ್ನದು ತುಂಬಾ ದೊಡ್ಡದು, ಅವನಿಗಿಂತ ನಿನ್ನದು ಚಿಕ್ಕದು, ಉಪ್ಪಿ ಹ್ವಾಯ್ ಚೀಪ್ ಪ್ರೊಮೋ ಅಡ್. ಸ್ಯಾಂಡಲ್ವುಡ್ ಸುದ್ದಿ ನನ್ನದು ತುಂಬಾ ದೊಡ್ಡದು, ಅವನಿಗಿಂತ ನಿನ್ನದು ಚಿಕ್ಕದು, ಉಪ್ಪಿ ಹ್ವಾಯ್ ಚೀಪ್ ಪ್ರೊಮೋ ಅಡ್. ನಾಯಕಿ ರೇಷ್ಮಾ ರೆಟ್ರೋ ಮ್ಯೂಸಿಕ್ನಂತೆ ಇರುವ ಹಾಡಿನಲ್ಲಿ ಹೆಜ್ಜೆ ಹಾಕಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ ನೀಡಿದ್ದಾರೆ. ಉಪೇಂದ್ರ ನಿರ್ದೇಶನದ ಅಯೋಯೆ ಸಿನಿಮಾಕ್ಕೆ ಕೆ.ಪಿ. ಶ್ರೀಕಾಂತ್, ಜಿ. ಮನೋಹರನ್ ಬಂಡವಾಳ ಹಾಕಿದ್ದಾರೆ. ಟ್ರೋಲರ್ಗಳಿಗೆ ಟ್ರೋಲ್ ಸಾಂಗ್ ಡೆಡಿಕೇಟ್ ಮಾಡಿದ್ರು ರಿಯಲ್ ಸ್ಟಾರ್ ಉಪ್ಪಿ. ರಿಯಲ್ ಸ್ಟಾರ್ ಉಪೇಂದ್ರ ತಮ್ಮ ವೈ ಸಿನಿಮಾ ಟ್ರೋಲ್ ಹಾಡನ್ನ ರಿಲೀಸ್ ಮಾಡಿದ್ದಾರೆ. ವಿಶೇಷವಾಗಿ ಈ ಹಾಡಿನಲ್ಲಿ ಪ್ರಚಲಿತ ಟ್ರೋಲ್ಗಳ ವಿಷಯವನ್ನ ಬಳಸಿಕೊಂಡಿದ್ದಾರೆ. ಹಾಗಾಗಿಯೇ ಈ ಹಾಡನ್ನ ಟ್ರೋಲರ್ಗಳಿಗೇನೆ ಡೆಡಿಕೇಟ್ ಮಾಡಿದ್ದಾರೆ. ಇವರ ಮಾತಿನ ಇನ್ನಷ್ಟು ವಿವರ ಇಲ್ಲಿದೆ, ಓದಿ. ಸ್ಯಾಂಡಲ್ವುಡ್ನ ರಿಯಲ್ ಸ್ಟಾರ್ ಉಪೇಂದ್ರ ಮೂವಿ ಟ್ರೋಲರ್ ಕ್ರಿಯೇಟಿವಿಟಿಯನ್ನ ಬಹುವಾಗಿಯೇ ಮೆಚ್ಚಿದ್ದಾರೆ. ತಮ್ಮ ಚಿತ್ರದ ಒಂದು ಹಾಡನ್ನ ಟ್ರೋಲ್ಗಳ ಟ್ರೋಲ್ ಸಾಂಗ್ ಮೇಲೆ ಮಾಡಿದ್ದಾರೆ. ಬಹುಭಾಷೆಯಲ್ಲಿಯೇ ಸಿನಿಮಾ ಬರ್ತಾ ಇರೋದ್ರಿಂದಲೇ ಎಲ್ಲ ಭಾಷೆಯ ಟ್ರೋಲ್ಗಳನ್ನ ಇಟ್ಟುಕೊಂಡೇ ಈ ಹಾಡನ್ನ ಮಾಡಿದ್ದಾರೆ. ಮೊದಲು ಕನ್ನಡದ ಟ್ರೋಲ್ಗಳನ್ನ ಉಪಯೋಗಿಸಿಕೊಂಡು ಮಾಡಿದ್ದಾರೆ. ಆಮೇಲೆ ಬೇರೆ ಭಾಷೆಯ ಟ್ರೋಲ್ಗಳನ್ನ ಇಟ್ಟುಕೊಂಡು ಹಾಡು ಮಾಡಿದ್ದಾರೆ. ವಿಶೇಷವಾಗಿ ಈ ಹಾಡಿನ ಸಾಂಗ್ ಮೇಕಿಂಗ್ ಎಕ್ಸ್ಪೀರಿಯನ್ಸ್ ಅನುಭವ ಹೇಗಿತ್ತು? ಈ ಟ್ರೋಲ್ ಹಾಡು ಬಂದಿದ್ದು ಹೇಗೆ? ಈ ಎಲ್ಲ ಮಾಹಿತಿಯನ್ನ ಉಪೇಂದ್ರ ಮತ್ತು ಅಜನೀಶ್ ಲೋಕನಾಥ್ ಹಂಚಿಕೊಂಡಿದ್ದಾರೆ. ಇದರ ಇನ್ನಷ್ಟು ಮಾಹಿತಿ ಇಲ್ಲಿದೆ, ಓದಿ. ವೈ ಸಿನಿಮಾ ಟ್ರೋಲ್ ಹಾಡು ಹುಟ್ಟಿದ್ದ ಹೇಗೆ ಗೊತ್ತೇ? ರಿಯಲ್ ಸ್ಟಾರ್ ಉಪ್ಪಿ ವೈ ಸಾಂಗ್ ಹೆಂಗಿದೆ ಗೊತ್ತೇ? ಇದು ಚೀಪ್ ಅಲ್ಲ ಟ್ರೋಲ್ ಸಾಂಗ್. ವೈ ಮೂವಿ ಗೂಗಲ್ ಮುಂಬೈ ಕಚೇರಿಯಿಂದ. ವೈ ಫಸ್ಟ್ ಫುಲ್ ಸಾಂಗ್. ವಿಶ್ವದ ಬೆಸ್ಟ್ ಡೈರೆಕ್ಟರ್ಸ್ ಲಿಸ್ಟ್ನಲ್ಲಿ ಉಪ್ಪಿ. ರಿಯಲ್ ಸ್ಟಾರ್ಗೆ ಹೊಸ ಗೌರವ. ವೈ ಸಿನಿಮಾದ ಹಾಡುಗಳಲ್ಲಿ ಟ್ರೋಲ್ ಸೂಪರ್ ಆಗಿಯೇ ಇದೆ. ಒಂದು ರೀತಿ ಇದು ಟ್ರೋಲ್ ಆಗೋ ರೀತಿಯಲ್ಲಿಯೇ ಇದೆ. ಇದನ್ನ ನೋಡಿದ್ರೆ ಬಹುಶಃ ಎಲ್ಲರೂ ಬೇಸರ ಮಾಡಿಕೊಳ್ಳಬಹುದು. ಇಲ್ಲವೇ ಈ ಹಿಂದಿನ ಚಿತ್ರದಲ್ಲಿ ಎಲ್ಲರ ಕಾಲೆಳೆಯುತ್ತೆ ಕಾಲ ಅನ್ನೋ ಹಾಗೇನೆ ಈ ಹಾಡು ಇದೆ ಅಂತಲೇ ಹೇಳಬಹುದು. ಟ್ರೋಲರ್ಗಳಿಗೆ ಟ್ರೋಲ್ ಸಾಂಗ್ ಡೆಡಿಕೇಟ್ ಮಾಡಿದ ಉಪ್ಪಿ. ವಿಶೇಷಾಗಿ ಉಪ್ಪಿ ತಮ್ಮ ಚಿತ್ರದ ಈ ಹಾಡನ್ನ ಯಾಕೆ ಮಾಡಿದ್ದೇವೆ ಅಂತಲೂ ಹೇಳಿಕೊಂಡಿದ್ದಾರೆ. ಸಿನಿಮಾದಲ್ಲಿ ಅಂತಹ ಒಂದು ಸಂದರ್ಭ ಕೂಡ ಬರುತ್ತದೆ. ಹಾಗಾಗಿಯೇ ಈ ಒಂದು ಹಾಡನ್ನ ಮಾಡಿದ್ದೇವೆ. ಆದರೆ ಈ ಒಂದು ಐಡಿಯಾ ಮಾತ್ರ ಕ್ರಿಯೇಟಿವ್ ಟ್ರೋಲರ್ಗಳಿಂದಲೇ ಬಂದಿದೆ. ಟ್ರೋಲರ್ಗಳಿಗೆ ಟ್ರೋಲ್ ಸಾಂಗ್ ಡೆಡಿಕೇಟ್ ಮಾಡಿದ ಉಪ್ಪಿ.
ರಿಯಲ್ ಸ್ಟಾರ್ ಉಪೇಂದ್ರ ಈ ಒಂದು ಹಾಡನ್ನ ಟ್ರೋಲ್ಗಳಿಗೇನೆ ಡೆಡಿಕೇಟ್ ಮಾಡಿದ್ದಾರೆ. ಕಾರಣ ಇವರಿಂದಲೇ ಈ ಹಾಡು ಬಂದಿದೆ. ಇವರಿಂದಲೇ ಎಲ್ಲವೂ ಆಗಿದೆ. ಈ ಹಾಡು ಇವರಿಗೇನೆ ಡೆಡಿಕೇಟ್ ಮಾಡ್ತೀನಿ ಅಂತಲೇ ಒಪ್ಪಿ ಹೇಳಿಕೊಂಡಿದ್ದಾರೆ. ವೈ ಸಿನಿಮಾ ಟ್ರೋಲ್ ಹಾಡು ಹುಟ್ಟಿದ್ದ ಹೇಗೆ ಗೊತ್ತೇ? ಉಪ್ಪಿ ಅವರ ಈ ಒಂದು ಐಡಿಯಾವನ್ನ ಇಟ್ಟುಕೊಂಡೇ ಹಾಡನ್ನ ಮಾಡಿದ್ದೇವೆ. ಆದರೆ ಇದು ಅಷ್ಟು ಸುಲಭವಾಗಿಯೇ ಇರಲಿಲ್ಲ ಬಿಡಿ. ತುಂಬಾನೇ ಕಷ್ಟ ಆಗಿತ್ತು. ಅದರಲ್ಲೂ ಬೆಳ್ಳುಳ್ಳಿ ಕಬಾಬ್ ಟ್ರೋಲ್ ಅನ್ನ ಹಾಡಿನ ಕೊನೆ ಕ್ಷಣದಲ್ಲಿಯೇ ಬಳಕೆ ಮಾಡಿದ್ದೇವೆ. ಈ ಒಂದು ಅನುಭವ ಮಜವಾಗಿಯೇ ಇತ್ತು ಅಂತಲೇ ಅಜನೀಶ್ ಲೋಕನಾಥ್ ಹೇಳಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಕೃಷ್ಣಾಗ್ ವಿತ್ ದಿ ಮೂವಿ. ಜನಗಳ ಮಧ್ಯೆ ದಿನಪ್ಪ ಬಡೂರ್ ಮಕ್ಕಳು ತುಳಿಬೇಡಿ. ಪ್ರೀ ರಾಂಗಾಗೋಗ್ತಾನೆ ರಂಗಣ್ಣ. ನಾನು ನಂದಿನಿ ಪಿಜಿಲಿರ್ತೀನಿ. ಕರಿಮಣಿ ಮಾಲೀಕ. ಬೆಳ್ಳುಳ್ಳಿ ಕಬಾಬ್ ಗುಮ್ಮಿಸ್ಕೋತೀಯ.